ಕೊಡಗಿನಲ್ಲಿ ಕಳೆ ಕಟ್ಟಿದ ಕೋವಿ ಹಬ್ಬ 20 ದಿನಗಳ ಉತ್ಸವಕ್ಕೆ ಸಿಕ್ತು ಭರ್ಜರಿ ಚಾಲನೆ ಗದ್ದೆಗಿಳಿದು ಪೈರಿಗೆ ಹಾಲೆರೆದು ಪೊಲಿ ಪೊಲಿಯೇ ದೇವ ಪೊಲಿ ಪೊಲಿಯೇ ಬಾ ಎಂದ ಕೊಡಗಿನ ಜನ ಕೊಡಗಿನಲ್ಲಿ ಕೋವಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು ಕೊಡವ ಬುಡಕಟ್ಟು ಜಗತ್ತಿನ ಉನ್ನತ ಸಾಂಸ್ಕೃತಿಯ ಪರಂಪರೆಯನ್ನ ಜಗತ್ತಿಗೆ ತೋರಿಸುವ ಸಲುವಾಗಿ ಮತ್ತು ಮುಂದಿನ ಪೀಳಿಗೆಗೆ ಈ ಪರಂಪರೆಯನ್ನ ಹಸ್ತಾಂತರಿಸುವ ಸಲುವಾಗಿ ಕೋವಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ ಸುಮಾರು 20 ದಿನಗಳ ಕಾಲ ನಡೆಯುವ ಈ ಉತ್ಸವಕ್ಕೆ ಭರ್ಜರಿ ಚಾಲನೆ ಸಿಕ್ಕಿದೆ ಧಾನ್ಯಲಕ್ಷ್ಮಿ ಮನೆಗೆ ತಂದು ಸಂಭ್ರಮಿಸುವ ಹಬ್ಬ ಇದಾಗಿದ್ದು ಹಬ್ಬದ ದಿನ ಎಲ್ಲರೂ ಸೇರಿ ಮನೆಯಲ್ಲಿ ದೇವರನ್ನ ಪೂಜಿಸಿ ನೆರೆ ಕಟ್ಟಿ ನಂತರ ದುಡ್ಡಿ ಕೊಟ್ಪಾಟ್ ಮೂಲಕ ಗದ್ದೆಗಿಳಿದು ಪೈರಿಗೆ ಹಾಲೆರೆದು ಪೊಲಿ ಪೊಲಿಯ ದೇವ ಪೊಲಿ ಪೊಲಿಯ ಬಾ ಎಂದು ದೇವರನ್ನ ಸ್ಮರಿಸುತ್ತಾ ಗಾಳಿಯಲ್ಲಿ ಗುಂಡು ಹಾರಿಸಿದ ಬಳಿಕ ಪೈರು ಕತ್ತರಿಸಿ ಮೆರವಣಿಗೆಯಲ್ಲಿ ತಂದು ಅರಳಿಯಲ್ಲಿ ಮಾವಿನ ಎಲೆ ಸೇರಿದಂತೆ ಹಲವು ರೀತಿಯ ಎಲೆಯ ನಡುವಲ್ಲಿ ಪೈರನ್ನ ಇಟ್ಟು ಎಲೆಯಿಂದ ಸುತ್ತಿ ಮನೆಯ ದೇವರ ಕೋಣೆಯಲ್ಲಿ ಇಡಲಾಗುತ್ತೆ ಬಳಿಕ ಮನೆಯ ಪ್ರಮುಖ ಸ್ಥಳಗಳಿಗೆ ಪೈರನ್ನ ಕಟ್ಟುವ ಜೊತೆಗೆ ನೆರೆಹೊರೆಯವರಿಗೆ ನೀಡಿ ಪ್ರಾರ್ಥಿಸುವ ಹಬ್ಬ ಇದಾಗಿದೆ ಡಿಸೆಂಬರ್ನಲ್ಲಿ ಅಲ್ಪಸಂಖ್ಯಾತರ ದಿನಾಚರಣೆ ಭಾಗವಾಗಿ ಕೊಡವ ನ್ಯಾಷನಲ್ ಕೌನ್ಸಿಲ್ ವತಿಯಿಂದ ಕೋವಿ ಹಬ್ಬವನ್ನು ಆಚರಿಸಲಾಯಿತು ಪುರುಷರು ಮಹಿಳೆಯರು ಕೊಡವ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಕೋವಿಯನ್ನ ಹೆಗಲೇರಿಸಿಕೊಂಡು ಮೆರವಣಿಗೆಯಲ್ಲಿ ಸಾಗಿದ್ರು ಕೋವಿಯನ್ನ ಹಿಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಮೈದಾನದಲ್ಲಿ ಒಂದು ಸುತ್ತನ್ನು ಹಾಕಿದ್ರು ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯೂ ಸಹ ನಡೆಯಿತು ಕಳೆದ 10 ವರ್ಷಗಳಿಂದ ಈ ಕೋವಿ ಉತ್ಸವ ನಡೆಯುತ್ತಿದ್ದು ಲಾಕ್ಡೌನ್ ಬಳಿಕ ಮಂಜಿನನಗರಿ ಮಡಿಕೇರಿ ಮತ್ತು ಕೊಡಗು ಜಿಲ್ಲೆಯಲ್ಲಿ ಈ ಕೋವಿ ಹಬ್ಬ ಹೊಸ ಸಂಭ್ರಮ ಸಡಗರಕ್ಕೆ ಸಾಕ್ಷಿಯಾಗಿದೆ